ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ನಾನಿವತ್ತು ಮಕ್ಕಳಿಗೆ ಕೋಲ್ಡ್ ಆ್ಯಂಡ್ ಕಾಫ್ಗೆ ಹೋಮ್ ರೆಮಿಡೀಸ್ನ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ನೇ ರೆಮಿಡಿ ಬಂದು ವೆಟ್ ಕಾಫು ಮತ್ತು ಚೆಸ್ಟ್ ಕಂಜೆಷನ್ಗೆ. ನೋಡಿ, ಇಲ್ಲಿ ನಾನು 2 ಅಜ್ವೈನ್ ಎಲೆ ತೊಗೊಂಡಿದ್ದೀನಿ. ಇದನ್ನು ದೊಡ್ಡ ಪತ್ರೆ ಅಂತಲೂ ಕರೀತಾರೆ. ಮತ್ತು 8 ತುಳಸಿ ಎಲೆನ ತೊಗೊಂಡಿದ್ದೀನಿ. ಸೊ ಫಸ್ಟ್ ಏನು ಮಾಡಬೇಕು ಅಂತಂದರೆ, ಈ ಥರ ಕುಟಾಣಿ ತೊಗೊಂಡು ಈ ಅಜ್ವೈನ್ ಎಲೆ ಇರುತ್ತಲ್ಲ ಅದನ್ನು ಸಣ್ಣ ಸಣ್ಣಕ್ಕೆ ಪೀಸ್ ಮಾಡಿ ಹಾಕೋತಾ ಇದ್ದೀನಿ. ನೆಕ್ಸ್ಟು ತುಳಸಿ ಎಲೆಗಳನ್ನ ಹಾಕ್ಕೊಂಡು ಚೆನ್ನಾಗಿ ಈ ಥರ ಕುಟ್ಕೋತಿದ್ದೀನಿ. ಸೊ ಇದು ಚೆನ್ನಾಗಿ ಕುಟ್ಟಾದಮೇಲೆ ಇದರಿಂದ ನಾವು ರಸನ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು. ನೋಡಿ, ಒಂದು ಬೌಲ್ಗೆ ಈ ಥರ ರಸನ ಹಿಂಡ್ಕೋತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಅಂದರೆ ಕಾಳು ಮೆಣಸಿನ ಪುಡಿ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಬ್ಲ್ಯಾಕ್ ಸಾಲ್ಟ್ ಹಾಕೋತಾ ಇದ್ದೀನಿ. ಸೊ 1 ಇಯರ್ ಎಬೋ ಬೇಬಿ ಆದರೆ ಬ್ಲ್ಯಾಕ್ ಸಾಲ್ಟ್ ಯೂಸ್ ಮಾಡಿ, ಇಲ್ಲಾಂದರೆ ಬೇಡ. ಸೊ ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಪೂನಲ್ಲಿ ಕೂಡ ಮಕ್ಳಿಗೆ ಕೊಡ್ಬೋದು. ಇಲ್ಲ ಅಂತಂದರೆ ಈ ಥರ ಒಳ್ಳೆ ಅಂತ ಬರುತ್ತೆ. ಸೊ ಇದು ಮಕ್ಕಳಿಗೆ ಮಿಲ್ಕ್ ಫೀಡ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಇದರಲ್ಲಿ ಕೂಡ ಕುಡಿಸ್ಬೋದು. ಇಲ್ಲ ಥರ್ಡ್ ಆಪ್ಷನ್ ಬಂದು ಈ ಥರ ಡ್ರಾಪರಲ್ಲಿ ತೆಗೆದ್ಬಿಟ್ಟು ಮಕ್ಕಳಿಗೆ ಕೊಡ್ಬೋದು. ಸೆಕೆಂಡ್ ಹೋಮ್ ರೆಮಿಡಿ ಬಂದು ಡ್ರೈ ಕಾಫ್ಗೆ ಮತ್ತು ಗಂಟ್ಲು ಇಚ್ಚಿಂಗಿಗೆ. ಇಲ್ಲಿ ನೋಡಿ, ನಾನೊಂದು 12 ತುಳಸಿ ಎಲೆ ಮತ್ತು 1-2 ಲವಂಗ ತೊಗೊಂಡಿದ್ದೀನಿ. ಸೊ ಫಸ್ಟ್ ಏನು ಮಾಡಬೇಕಂತಂದರೆ, ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು 50 ml ಅಷ್ಟು ವಾಟರ್ನ ಹಾಕಿ ಲವಂಗ ಮತ್ತು ತುಳಸಿ ಎಲೆನ ಹಾಕಿ ಕುದಿಸ್ಬೇಕು. ಎಷ್ಟು ಚೆನ್ನಾಗಿ ಕುದಿಸ್ಬೇಕು ಅಂದರೆ 50 ml ವಾಟರ್ ಬಂದು 5 ml ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಬೇಕು. ಸೊ ಮಧ್ಯ ಒಂದು ಸ್ಪೂನಲ್ಲಿ ಸ್ಟಿರ್ ಮಾಡ್ತಾಯಿರಿ. ಲವಂಗ ಬಂದು ಡ್ರೈ ಕಾಫು ಮತ್ತು ಇಚ್ಚಿಂಗಿಗೆ ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಸೊ ದೊಡ್ಡವ್ರಿಗೆ ಏನಾದರೂ ಕೆಮ್ಮಿಂದ ಅನ್ಕಂಫರ್ಟೇಬಲ್ ಫೀಲ್ ಇದ್ದರೆ ಮಲಗಬೇಕಾದ್ರೆ 2 ಲವಂಗನ ಬಾಯಲ್ಲಿ ಇಟ್ಕೊಂಡು ಚೆನ್ನಾಗಿ ಜಗ್ದು ರಸನ ಕುಡಿದ್ರೆ ಇಚ್ಚಿಂಗ್ ಕಡಿಮೆ ಆಗುತ್ತೆ. ನೋಡಿ, ಇದು ಈ ಥರ ಆಗಿದೆ. ಇದನ್ನು ಸ್ಪೂನಲ್ಲಿ ಬೇಕಾದ್ರೂ ಕುಡಿಸ್ಬೋದು, ಅಥವಾ ಈ ಥರ ಒಳ್ಳೆಯಲ್ಲಿ ಬೇಕಾದರೂ ಹಾಕಿ ಮಕ್ಕಳು ಕುಡಿಸ್ಬೋದು, ಅಥವಾ ಈ ಥರ ಡ್ರಾಪರಲ್ಲಿ ಕೂಡ ಹಾಕಿ ಕುಡಿಸ್ಬೋದು. ಥರ್ಡ್ ಹೋಮ್ ರೆಮಿಡಿ ಬಂದು ಕಾಫು ಮತ್ತು ಕೋಲ್ಡಿಂದ ಇನ್ಸ್ಟೆಂಟ್ ರಿಲೀಫ್ ಹೇಗೆ ಪಡ್ಕೋಬೋದು ಅಂತ. ಸೊ ಇಲ್ಲಿ ನೋಡಿ, ನಾನು 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ಮತ್ತು 2 ಕರ್ಪೂರ ತೊಗೊಂಡಿದ್ದೀನಿ. ಸೊ ಏನು ಮಾಡಬೇಕಂತಂದರೆ, ಇದೆರಡನ್ನೂ ಸೇರಿಸಿ ಗ್ಯಾಸ್ ಸ್ಟವ್ ಮೇಲಿಟ್ಟು ಕರ್ಪೂರ ಕರಗೋವರೆಗೂ ಮಾತ್ರ ಇದನ್ನು ಕುದಿಸ್ಬೇಕು. ಆಮೇಲೆ ಇದನ್ನು ಆಫ್ ಮಾಡಿ ಇದು ತಣ್ಣಗಾದಮೇಲೆ ಮಕ್ಕಳ ಎದೆ ಭಾಗಕ್ಕೆ, ಬೆನ್ನಿಗೆ ಮತ್ತು ಕಂಕಳ ಸಂದಿಗೆ ಮತ್ತು ಪಾದಕ್ಕೆ ಹಚ್ಚಬೇಕು. ಸೊ ಇದರಿಂದ ಅವ್ರಿಗೆ ಇನ್ಸ್ಟೆಂಟ್ ರಿಲೀಫ್ ಸಿಗುತ್ತೆ. ಸೊ 2 ಇಯರ್ಸ್ ಬಿಲೋ ಮಕ್ಳಿಗಾದರೆ ಬೇಬಿ ವಿಕ್ಸ್ ವೇಪರಪ್ ಯೂಸ್ ಮಾಡೋಂಗಿಲ್ಲ. ಸೊ ಇದು ನ್ಯಾಚುರಲ್ ಆಗಿರೋದ್ರಿಂದ ಇದನ್ನು ಅಪ್ಲೈ ಮಾಡ್ಬೋದು. ಸೊ ದಯವಿಟ್ಟು ಮೂಗು ಮೇಲೆ, ಹಣೆ ಮೇಲೆ ಎಲ್ಲ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಸೊ ಸ್ವಲ್ಪನೇ ನೀವು ಅಪ್ಲೈ ಮಾಡಬೇಕು. ನೋಡಿ, ಇದು ಈ ಥರ ಮಿಕ್ಸ್ಚರ್ ಆಗಿದೆ. ಸೊ ಇದನ್ನು ನೀವು ಮಕ್ಕಳಿಗೆ ನೈಟ್ ಟೈಮ್ ಮಲಗಬೇಕಾದ್ರೆ ಅಪ್ಲೈ ಮಾಡ್ಬೋದು. ಸೊ ದಟ್ ಅವರು ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಅವ್ರಿಗೆ ಯಾವುದೇ ರೀತಿ ಅನ್ಕಂಫರ್ಟೇಬಲ್ ಫೀಲ್ ಇರೋದಿಲ್ಲ. ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಜನಕ್ಕೆ ಇದು ರೀಚ್ ಆಗಲಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಬಾಯ್ ಬಾಯ್.